ಬಾಳುತ್ತಿರುವ ಭೂಮಿಯು ಬಾಳುತ್ತಿರುವ ಭೂಮಿಯು ಬನ್ನಿ ಬನ್ನಿ ನೋಡ ಬನ್ನಿ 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 ನೋಡ ಬನ್ನಿ. ಒಳಗೊಂಡ ಜಿಲ್ಲೆ ಈ ಕಲ್ಪತರು ನಾಡು ಧಾರ್ಮಿಕ ವೈವಿಧ್ಯತೆ ಮತ್ತು ಐಕ್ಯತೆಯ ಬೀಡು. ಇದು ಶೈಕ್ಷಣಿಕ ನಗರಿ ಎಂದು ಹೆಸರುವಾಸಿ. ಪ್ರಾಥಮಿಕ ಶಿಕ್ಷಣದಿಂದ ಪದವಿವರೆಗೆ, ತಾಂತ್ರಿಕ ಶಿಕ್ಷಣದಿಂದ ವೈದ್ಯಕೀಯ ಶಿಕ್ಷಣದವರೆಗೆ ಇಲ್ಲಿ ಎಲ್ಲ ರೀತಿಯ ಶಿಕ್ಷಣವನ್ನು ನೂರಾರು ಶಿಕ್ಷಣ ಸಂಸ್ಥೆಗಳು ನೀಡುತ್ತಾ ಬಂದಿವೆ. ದೇಶಕ್ಕೆ ಯೋಧ ನಾಡಿಗೆ ಹಕ್ಕು ಎನ್ನುವುದು ಈ ಶಿಕ್ಷಣವನ್ನು ಎಲ್ಲರಿಗೂ ಸಮಾನವಾಗಿ ಜಾತಿ ಮತ ಭೇದವಿಲ್ಲದೆ ನೀಡುತ್ತಿರುವ ಕ್ಷೇತ್ರ ಎಂದರೆ ಅದು ಶ್ರೀ ಸಿದ್ಧಗಂಗಾ ಕ್ಷೇತ್ರ. ಪರಮ ಪವಿತ್ರ ಮಹಾಕ್ಷೇತ್ರ ಜ್ಞಾನ ಜ್ಯೋತಿ ಶ್ರೀ ಸಿದ್ಧಗಂಗಾ. Do not steal, do not kill, do not speak a lie, do not value with anyone, do not feel disgust for others, do not indulge in self-praise, do not humiliate anyone. This is with purity, with your outward purity. This is related to Vindi, Lord Koda Sangama, concepts of Ayaka, that is worship. ಶ್ರೀ ಶಿವಕುಮಾರ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ